ಈ ನಥಿಂಗ್ ಫೋನಲ್ಲಿ ಗ್ಲಿಫ್ ಇಂಟರ್ಫೇಸ್ ಅಂತೂ ತುಂಬಾನೇ ಚೆನ್ನಾಗಿದೆ ಅಂಡ್ ಇದರಲ್ಲಿ ಆಲ್ರೆಡಿ ನಮಗೆ 10 ಪ್ರೀ ಇನ್ಸ್ಟಾಲ್ ರಿಂಗ್ ಟೋನ್ಸ್ ಕೂಡ ಕೊಟ್ಟಿದ್ದಾರೆ. ಆಬ್ವಿಯಸ್ಲಿ ಸ್ವಲ್ಪ ದಿನ ಆದ್ಮೇಲೆ ನಮ್ಗೆ ಇದು ಬೋರ್ ಆಗುತ್ತೆ. ಸೊ ನಾವು ನಮ್ಮ ಫೇವ್ರೆಟ್ ರಿಂಗ್ ಟೋನ್ ನ ಇದರಲ್ಲಿ ರಿಂಗ್ ಟೋನ್ ಆಗಿ ಸೆಟ್ ಮಾಡಬಹುದಾ? ಒಂದ್ ವೇಳೆ ಸೆಟ್ ಮಾಡಿದ್ರೆ ಗ್ಲಿಫ್ ಇಂಟರ್ಫೇಸ್ ಇದಕ್ಕೆ ಹೇಗೆ ವರ್ಕ್ ಆಗುತ್ತೆ ಅಂತ ಈ ರೀಲ್ ಅಲ್ಲಿ ಹೇಳ್ತೀನಿ, ಬನ್ನಿ. ಮಾಡಬೇಕಾಗಿರೋದು ಸಿಂಪಲ್. ಫಸ್ಟ್ ನೀವು ನಿಮ್ಮ ನಥಿಂಗ್ ಫೋನ್ ಅಲ್ಲಿ ನಿಮ್ ಫೇವ್ರೆಟ್ ರಿಂಗ್ ಟೋನ್ ನ ಡೌನ್ಲೋಡ್ ಮಾಡಿಟ್ಕೊಳ್ಳಿ. ಅದಾದ್ಮೇಲೆ ಸೆಟ್ಟಿಂಗ್ಸ್ ನ ಗ್ಲಿಫ್ ಇಂಟರ್ಫೇಸ್ ಹೋದ್ರೆ ಅಲ್ಲಿ ನಮಗೆ ರಿಂಗ್ ಟೋನ್ ಅಂತ ಒಂದು ಟ್ಯಾಬ್ ಇರುತ್ತೆ. ಅಲ್ಲಿ ನಮ್ಮ ಫೇವ್ರೆಟ್ ರಿಂಗ್ ಟೋನ್ಸ್ ನ ನಾವು ಆಡ್ ಮಾಡ್ಕೋಬಹುದು. ಈಗ ನಾನು ಕೆಲವೊಂದು ನನ್ನ ಫೇವ್ರೆಟ್ ರಿಂಗ್ ಟೋನ್ಸ್ ನ ಆಡ್ ಮಾಡಿದೀನಿ. ಬನ್ನಿ ಈ ಗ್ಲಿಫ್ ಇಂಟರ್ಫೇಸ್ ಆ ರಿಂಗ್ ಟೋನ್ಸ್ ಗೆ ಹೇಗೆ ವರ್ಕ್ ಆಗುತ್ತೆ ನೋಡೋಣ. ಈ ರೀಲ್ ನಿಮಗೆ ತುಂಬಾ ಯೂಸ್ಫುಲ್ ಆಗಿದ್ರೆ ಬೇಗ ಕನ್ನಡ ಅನ್ಬಾಕ್ಸ್ ನ ಫಾಲೋ ಆಗಿ. ಬಾಯ್.